ಇನ್ನೊಂದ್ ಫ್ರೆಂಡ್ಸ್ ಮರಿಪುಸಿ ಇಲ್ಲಿ ಬಾಂಗ್ಡೆ ಫ್ರೈನ ತಗೊಳಕ್ ಹೋದಾಗ ಮಿಂಡ್ರಿ ಬೇಕಾದ್ರೆ ಕೈ ಹೊಡೆದ್ಬಿಟ್ಟು ಬಾಂಗ್ಡೆ ಮೀನು ಮಿಂಡ್ರಿ ಬಾಯಲ್ಲಿ ಇದ್ರೆ ಚಂದ ಅಂತ ಹೇಳಿ ತಗೊಂಡ್ ಬಾಗಿ ಇಟ್ಕೊಂಡ್ಬಿಡುತ್ತೆ. ಇಲ್ಲಿ ಹೆಂಡತಿ ವೈಟ್ ಪುಸಿ ವೀಣಾ ಯುಬಿಟ್ ಅವರ್ದ್ ಗಾಜ್ನ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಹಗ್ಗ ಕಟ್ಟಾಗಿ ಬಿದೋಗ್ಬಿಡ್ತಾಳೆ. ಮಿಂಡ್ರಿ ಬೇಕೋ ಹೆಂಡತಿಗೆ ನೀನ್ ಪುಸಿ ಕೊಡಕ್ ಲಾಯ್ಕಿಲ್ಲ, ನಾನ್ ಯಾಕೆ ಬಿಲ್ ಕೊಡ್ಲಿ ಅಂತ ಹೇಳಿ ಬಿಲ್ ನ ಎಷ್ಟು ಸೂಟ್ ಕೇಸ್ ನ ತಗೊಂಡು ಬಸ್ ಹತ್ತಿ ಊರ್ ಕಡೆ ಹೊರಟೋಗ್ಬಿಡುತ್ತೆ. ಇಲ್ಲಿ ಮರಿಪುಸಿ ಫಾಲೋ ಮಾಡ್ಕೊಂಡೋಗಿ ಮಿಂಡ್ರಿ ಮಗ ಜಾತ್ರೆಯಲ್ಲಿ ಪುರಿ ಕೊಡಿಸ್ತೀನಿ ಅಂದಿದ್ದ, ಅದನ್ನ ಕೊಡಿಸ್ದಲ್ಲ ಹಂಗೆ ಹೋಗ್ಬಿಟ್ಟ ಅಂತ ಹೇಳಿ ಕಣ್ಣೀರ್ನ ಇಡುತ್ತೆ. ಇಲ್ಲಿ ಮರಿಪುಸಿ ಮನೆಗೆ ಬಂದು ಗಾಂಜಾ ಸೊಪ್ಪನ್ನ ಬೇಯಿಸಿ ಅದ್ರದ್ದು ಸೂಪ್ ಮಾಡಿ ಅವ್ರ ಅಮ್ಮಂಗ್ ಕುಡಿಸ್ಬಿಡುತ್ತೆ. ಇಲ್ಲಿ ಮರಿಪುಸಿ ರಾಡ್ ನ ಇಟ್ಕೊಂಡೋಗಿ ಮನೆ ಹತ್ರ ಇರೋ ನದಿಗೆ ಅದನ್ನ ಹಾಕಿದಾಗ ದೊಡ್ಡ ಬಾಂಗ್ಡೆ ಫಿಶ್ ನ ಇಟ್ಕೊಂಡ್ ಬಂದ್ಬಿಡುತ್ತೆ. ಇಲ್ಲಿ ತವಾ ಫ್ರೈ ಮಾಡಕ್ ಅಂತ ಹೇಳಿ ಮೀನ್ ತಗೊಬಂದ್ ಬಾಣ್ಲಿ ಮೇಲೆ ಹಾಕಿದಾಗ ಕ್ರೂಡ್ ಆಯಿಲ್ ಕುಡಿದಿರೋ ಮೀನಿಗೆ ಬೆಂಕಿ ಟಚ್ ಆಗಿ ಸುತ್ತಲೂ ಬೆಂಕಿ ಹಚ್ಕೊಂಡ್ಬಿಡುತ್ತೆ. ಇಲ್ಲಿ ವೈಟ್ ಪುಸಿ ವೀಣಾ ಮರಿಪುಸಿನ ತಗೊಂಡ್ ಮನೆಯಿಂದ ಹೊರಗಡೆ ಓಡೋಗ್ಬಿಡುತ್ತೆ. ಇಲ್ಲಿ ಗಾಂಜಾ ಸೊಪ್ಪು ಕುಡಿದಿರೋ ನಶೆ ಇರೋದ್ರಿಂದ ವೈಟ್ ಪುಸಿ ವೀಣಾ ನಗಾಡ್ಕೊಂಡೆ ಮರಿಪುಸಿ ಬೈದ್ ಬಿಡ್ತಾಳೆ. ಇಲ್ಲಿ ಮರಿಪುಸಿ ಏನಾದ್ರು ನೆಕ್ಕಾಗಿ ಸಿಗುತ್ತಾ ಅಂತ ಹೇಳಿ ಡಸ್ಟ್ಬಿನ್ ಕೈ ಹಾಕಿದಾಗ ನಾಗಮಣಿ ಸಿಕ್ಬಿಡುತ್ತೆ. ಇಲ್ಲಿ ವೈಟ್ ಪುಸಿ ವೀಣಾ ಮರಿಪುಸಿನ ಎತ್ಕೊಂಡು ಕುಂದಾಡ್ಬಿಟ್ಟು ಡೈಮಂಡ್ ನ ತಗೊಂಡೋಗಿ ಸಾಯಿಗೋಲ್ಡ್ ಪ್ಯಾಲೇಸ್ ಶರವಣ ಅವ್ರ ಕೈ ಕೊಟ್ಟು ಇಲ್ಲಿ 2 ಸೂಟ್ ಕೇಸ್ ಅಲ್ಲಿ ಡಾಲರ್ ನ ಕೊಟ್ಟಾಗ ಅದೇ ದುಡ್ಡಲ್ಲಿ ಮ್ಯಾನ್ಷನ್ ಹೌಸ್ ನ ಬೈ ಮಾಡಿ ಒಂದು ಸೂಪರ್ ಕಾರ್ ಅಲ್ಲಿ ಇವರಿಬ್ರು ಫುಲ್ ಚಿಲ್ ಮಾಡ್ತಾರೆ. ಇಲ್ಲಿ LGBT ಚಿಟ್ಟೆ ಡ್ರೆಸ್ ಹಾಕೊಂಡು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರೋದನ್ನ ಮಿಂಡ್ರಿ ಬೆಕ್ ನೋಡಿ ಮ್ಯಾನ್ಷನ್ ಹೌಸ್ ಕುಡಿತಿದ್ ಮಿಂಡ್ರಿ ಬೆಕ್ಕಿನ ತಲೆ ಕೆಟ್ಟು ಅದನ್ನ ಅಲ್ಲೇ ನೆಲ ಕೊಡ್ದು ನನ್ನ ಹತ್ರ ಇರೋ ಸ್ವಲ್ಪ ಕಲೆನ ನಾನು ಪ್ರೂವ್ ಮಾಡ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರಟೋಗ್ಬಿಡುತ್ತೆ.